ನಾಯ್ಕ್ರ ಮನೆಯಲ್ಲೂ ವರ್ಷಕ್ಕೊಂದು ಸಾರಿ ವೆಜ್ ಊಟ ಅಲ್ಲ ನಾಯ್ಕ್ರ ಮನೆಯಲ್ಲೂ ವರ್ಷಕ್ಕೊಂದು ಸಾರಿ ಹೊಸ್ತು ಊಟ. ಹಾಯ್ ಎಲ್ರಿಗೂ ನಮಸ್ಕಾರ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಕೋಸ್ಟಲ್ ಸ್ಪೂನ್ ಬೈ 2. ಇದು ನಮ್ಮದು ಹೊಸ್ತೂಟ. ನಾವು ವರ್ಷದ ಒಂದು ಸಾರಿ ಮರಿಯಮ್ಮನ ಹಬ್ಬದ ದಿನ ಹೀಗೆ ಎಲ್ಲರೂ ಒಟ್ಟಿಗೆ ಕೂತು ಒಂದು ಚಿಕ್ಕ ಪ್ರೇಯರ್ ಮಾಡಿ ಬಾಳಿ ಎಲೆಯಲ್ಲೂ ಹೊಸ್ತು ತುಂಬೋದು ಒಂದು ಪದ್ಧತಿ. ಆದರೆ ಹೊಸ್ತು ಉಂಬಕ್ಕೂ ಮೊದಲು ಹೊಸ್ತು ಉಂತೆ ಅಂತ ಹೇಳೋಕ್ಕೆ ಭಾರಿ ಖುಷಿ ಆಯ್ತು. Older uncle ಅನುಭವಿಸುತ್ತಾ, dad aunty ಅನುಭವಿಸುತ್ತಾ, ಮಾಯಾ ಅನುಭವಿಸುತ್ತಾ, ನಿತ್ಯ ಅನುಭವಿಸುತ್ತಾ, ಜೀವನ ಅನುಭವಿಸುತ್ತಾ, ವಿಷಾನ ಅನುಭವಿಸುತ್ತಾ. ಹಾಗೆ ನಾವು ಎಲ್ರಿಗೂ ಹೇಳಿ ನಾವು ಫಸ್ಟ್ ಊಟ ಮಾಡೋದು ಹೊಸ್ತು. ಅದು ನಾವು ಪಾಯಸದಲ್ಲಿ ಹಾಕಿರ್ತಾರೆ. ಹಾಗೆ ನಾವು ಚೂರು ಪಾಯಸ ಫಸ್ಟ್ ತಿಂದು ಆಮೇಲೆ ಊಟ ಮಾಡೋದು. ಆಮೇಲೆ ನಾವು ಹೊಸ್ತು ಉಣ್ಕೊಂಡು ನಾವು ಹೋಯ್ತು ಮ್ಯಾಂಗ್ಳೂರಿದು ವಾಮಂಜೂರಿಗೆ ನಮ್ಮದು ಕಸಿನ್ಗೆ ಹಾಸ್ಟೆಲಿಗೆ ಬಿಡೋಕಿದ್ದಿತ್ತು. ಮತ್ತು ನಾನು ಕೂಡ ಇಲ್ಲೇ ಕಲ್ತದ್ದು ಮೊದಲು. ಕ್ಯಾಂಪಸ್ ಎಂಟರ್ ಆಪೊತ್ತಿಗೆ ಏನೋ ಖುಷಿ ಆಯಿತು. ಹಾಸ್ಟೆಲ್ನಲ್ಲಿ ಇಪ್ಪತ್ತಿಗೆ ಮಾಡೋದೆಲ್ಲ ಕಿತಾಪತಿಗಳ ನೆನಪು ಬಂತು. ಮತ್ತು ಇದು ಕಾಲೇಜ್ದು ಮ್ಯಾನೇಜ್ಮೆಂಟ್ ಬಿಲ್ಡಿಂಗ್. ನಮ್ಮದು ಫೀಸ್ ಎಲ್ಲ ಪೇ ಮಾಡೋಕ್ಕೆ ಇಲ್ಲೇ ಹೋಗ್ತಿತ್ತು. ಹಾಗೆ ಚೂರು ಮುಂದೆ ಹೊರೆ ಇಲ್ಲಿ ಚಾಪಲ್ ಇತ್ತು. ಮತ್ತು ಕ್ಯಾಂಪಸ್ ಕಾಂಬಕ್ಕೆ ತುಂಬ ಚೆಂದ ಇತ್ತು. ಫುಲ್ ಗ್ರೀನರಿಯಲ್ಲೇ ತುಂಬಿತ್ತು. ಮತ್ತು ಇದು ಬಾಯ್ಸ್ದು ಹಾಸ್ಟೆಲು. ಇವ್ನ ಅಣ್ಣ ತಮ್ಮ ಎಲ್ಲ ಬಂದಿರ ಇವನ್ ಬ್ಯಾಗ್ ಎತ್ತಕ್ಕೆ. ಇವ್ರ ಮುಖದಲ್ಲಿ ಖುಷಿ ಕಾಣಿತ್ತಮ್ಮ ಹಾಸ್ಟೆಲಿಗೆ ಹೋಗ್ತಾ ಇದ್ದ ಅಂತ. ಬ್ಯಾಗೆಲ್ಲ ಸೈಡಿಗೆ ಹಾಕಿ ಗಂಡಿಗೆ ಬಿಟ್ಟು ಮನೆಗೆ ಬಪ್ಪೋದು ಅಂದ್ಕೊಂಡ್ರೆ ಅಲ್ಲಿ ಸ್ಟೂಡೆಂಟ್ಸ್ ಇದು ಲೈನ್ ಕಂಡು ತಲೆ ಬಿಸಿ ಆಯಿತು. ಹಾಗೂ ಹಿಂಗೆ ತುಂಬ ವೆಯ್ಟ್ ಮಾಡಿ ಇವನ್ ರೂಮ್ ಕೀಸ್ ಸಿಕ್ತಂತ ಇವನು ಸಾಮಾನೆಲ್ಲ ಎತ್ಕೊಂಡು ಇವನ್ ರೂಮಿಗೆ ಹೊರೆ ಇವನ್ ರೂಮ್ ಕ್ಲೀನೇ ಮಾಡಲಿಲ್ಲ. ಎಲ್ಲ ಅಲ್ಲಲ್ಲಿ ಬಿತ್ಕೊಂಡಿತ್ತು. ಈ ರೂಮ್ ಕಂಡು ನಾವು ವಾಪಸ್ ವಾರ್ಡನ್ ಹತ್ರ ಹೋಗಿ ಈ ರೂಮ್ನೆಲ್ಲ ನಿಲ್ಲೂ ಕಾತಿಲ್ಲ ಅಂತ ಹೇಳಿ ಬೇರೆ ರೂಮ್ನ ಅರೇಂಜ್ ಮಾಡೋಕೆ ಹೇಳ್ತು. ಅಷ್ಟರಲ್ಲ ಅವನದು ಫ್ರೆಂಡ್ ಒಬ್ಬ ಅವನ ರೂಮ್ನೆಲ್ಲ ಒಂದು ಬೆಡ್ ಖಾಲಿ ಇತ್ತಂದ. ಹಾಗೆ ಅವನ ರೂಮಿಗೆ ಅವನ ಸಾಮಾನೆಲ್ಲ ಕೊಟ್ಟು ನಾವು ಮನೆಗೆ ಬಂತು. ಮನೆಗೆ ಹೋಗ್ಪತಿ ಹೊಟ್ಟೆ ಜೋರು ಹಸು ಹತ್ತಿತ್ತು. ಹಾಗೆ ಹೋಟೆಲ್ ತಿಮ್ಮಪ್ಪ ಅಲ್ಲಿಗೆ ಹೋಯ್ತು. ಹೊಸ್ತುಂಡದು ಸಾಕಾಯಿಲ್ಲ ಅಂದೇಳಿ ಮತ್ತು ಪುನಃ ಬಾಳಿಯಲ್ಲಿ ಊಟ, ಪಲ್ಯ, ಉಪ್ಪಿನಕಾಯಿ, ನೀರು ದೋಸೆ ಮತ್ತು ಚಿಕನ್ ಕರಿ. ಆಮೇಲೆ ಬಂತು ರೈಸ್, ಫಿಶ್ ಫ್ರೈ, ಫಿಶ್ ಕರಿ ಮತ್ತು ಬೊಂಡಾಸ್ ಗೀ ಫ್ರೈ. ಎಂಥ ಊಟ, ಅದ್ಭುತ. ಇಲ್ಲಿ ಊಟ ಆದಮೇಲೆ ಮನೆಗೆ ಹೋಯ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಬಾಯ್.